ಈ ಟರ್ನಿಂಗಲ್ಲಿ ಸೇಟು ಓಡಿಸೋ ಫೋರ್ಸಿಗೆ ಬ್ಯಾಗೇ ಬಿದ್ದುಬಿಟ್ಟಿದೆ. ಪ್ಯಾಲೇಸ್ ನೋಡಿ, ಪ್ಯಾಲೇಸ್ ನೋಡೋಕ್ಕೆ कर्नाटक में दो फॉल्स और मैसूर पैलेस सब है ना. इधर क्या है? ಚೇಟು ಮೈಯಲ್ಲಿ दिल्ली ಜಾಸ್ತಿ ಮೇಲೆ ತೋರಿಸ್ಬೇಡ. ಒಳಗೆ ಓಪನ್ ಮಾಡಿದ್ರೆ ಈ ಥರ ಏನಿದು ಇಷ್ಟೊಂದು ಅಲ್ಲಾಡ್ತಿದೆ. ನಾನೇ ಇಲ್ಲ. ಹಲೋ ಗಾಯ್ಸ್, ನಮಸ್ಕಾರ. ವೆಲ್ಕಮ್ ಟು ಭೀಷ್ಮ ವ್ಲಾಗ್ಸ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಮಳೆಗಾಲದಲ್ಲಿ ಕೂರ್ಗು, ವಯನಾಡು ಆ ಥರ ಪ್ಲೇಸ್ಗೆ ಬೈಕ್ ರೈಡ್ ಹೋಗೋಕ್ಕೆ ಒಂಥರ ಸಖತ್ ಮಜಾ ಇರುತ್ತೆ. ನಮ್ಮ ಹುಡುಗರಂತೂ ಮನೇಲಿ ಕೂರೋ ಬದಲು ಎಲ್ಲಾದರೂ ರೈಡ್ ಹೋಗೋಣ ಆ ಥರ ಯೋಚನೆ ಮಾಡ್ತಾ ಇರ್ತೀವಿ. ನಮ್ಮ ಚೇತು ಅಂತೂ ಒಂದು ವೀಕಿಂದ ಹೇಳ್ತಾ ಇದ್ದ ಎಲ್ಲಾದರೂ ಹೋಗೋಣ ಮಗ, ಈ ಬೈಕ್ ರೈಡ್ ಮಾಡೋಕೆ ಒಂಥರ ಮಜಾ ಇರುತ್ತೆ ಈ ಮಳೆಗಾಲದಲ್ಲಿ ಅಂತ. ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೊರಟ್ವಿ. ನೋಡೋಣ ಬನ್ನಿ ಹೇಗಿದೆ ರೈಡ್ ಅಂತ. ಏನು ಆಲ್ ಇಂಡಿಯಾ ಟೂರ್ ಮಾಡ್ಬೋದು ಅನ್ಸುತ್ತೆ ಇದರಲ್ಲಿ. ಆಗಲ್ಲ, ಇದ್ರಲ್ಲಿ ಆಗತ್ತೆ. ಚೇತು ಗಾಡಿ ಫುಲ್ಲು ಲೈಟಿಂಗ್ಸು ಎಲ್ಲ ಹಾಕಿ ರೆಡಿ ಮಾಡಿಸಿದ್ದಾನೆ. ಚೇತನ ತೋರಿಸ್ಬಿಡು. ಅಂತೂ 6:30 ಹಂಗೆ ಬೆಂಗಳೂರು ಬಿಟ್ಟಿದ್ದೀವಿ. ಇಲ್ಲಿ ಯಾಕೋ ಮಳೆ ಇಲ್ಲ ಗುರು, ಮುಂದೇನಾದರೂ ಸಿಗತ್ತಾ ನೋಡೋಣ ಬನ್ನಿ. ಈ ಟರ್ನಿಂಗಲ್ಲಿ ಸೇಟು ಓಡಿಸೋ ಫೋರ್ಸಿಗೆ ಬ್ಯಾಗೇ ಬಿದ್ದುಬಿಟ್ಟಿದೆ. ಶೇಟು ಏನಾಗ್ತಿಯಪ್ಪ ನೀನು? ಕೆಳಗೆ ಬೀಳ್ತಾ ಬಿಟ್ಟಿಯಲ್ಲ. ಇಲ್ಲ, ಒಂದು ನಿಮಿಷ. ಎಳೆದು ಕಟ್ಟಬೇಕದು, ಏನಾಗಲ್ಲ. ಈ ರಾಯಲ್ ಎನ್ಫೀಲ್ಡ್ ಅವ್ರದ್ದು ಗಾಡಿ ಯಾವುದೇ ತೊಗೊಳ್ಳಿ ನೀವು, ಲಾಂಗ್ ಜರ್ನಿಗಂತೂ ಸಖತ್ ಕಂಫರ್ಟಾಗಿರುತ್ತೆ. ಎಷ್ಟೇ ಲಾಂಗ್ ಜರ್ನಿ ಮಾಡಿದ್ರೂ ನಿಮಗೆ ಸ್ವಲ್ಪನೂ ಸುಸ್ತಾಗಲ್ಲ, ಪೀಸಾಗಿ ಹೋಗ್ಬೋದು ಮತ್ತು ಸೇಫ್ಟಿನೂ ಕೂಡ. ಫೈನಲಿ ಮೈಸೂರಿಗೆ ಎಂಟ್ರಿ ಆಗ್ತಾಯಿದ್ದೀವಿ. ಮೈಸೂರು ವೆದರ್ ಒಂಥರ ಚೆನ್ನಾಗಿದೆ ಗುರು, ಟ್ರಾಫಿಕ್ಕು ಒಂಥರ ಪೀಸಾಗಿದೆ. ಬೆಂಗಳೂರಷ್ಟಿಲ್ಲ. ಈ ವೆದರಿಗೆ ನೋಡಿ ಮೈಸೂರು ಪ್ಯಾಲೇಸ್ ಸಖತ್ತಾಗಿ ಕಾಣ್ತಾ ಇದೆ. ಇನ್ನೇನು ಊಟಿ ಹೋಗೋ ರೋಡಲ್ಲಿ ಕಾಮತ್ ವೆಜ್ ರೆಸ್ಟೋರೆಂಟ್ ಅಂತ ಇದೆ, ಇಲ್ಲಿ ಬಂದಿದ್ದೀವಿ. ಇಲ್ಲೊಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನೆಕ್ಸ್ಟ್ ಜರ್ನಿ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಡ್ಲಿ ವಡೆ ಆರ್ಡ್ರ್ ಮಾಡಿದ್ದೀವಿ, ಬಂದಿದೆ. ಕಳ್ಳ ಇವನು ಹೊಸ ವ್ಲಾಗ್ ಅಕೌಂಟ್ ಓಪನ್ ಮಾಡ್ತಾ ಇದ್ದಾನಂತೆ ನೋಡಿ. ಇಲ್ಲಿ ಟ್ರಯಲ್ ಮಾಡ್ತಾ ಇದ್ದಾನೆ. ಏನ್ ಮಗ ಇದು ಈ ಥರ ಅಲ್ಲ? ಬಾಬಾ ಬಾಬಾ, ಈ ಥರನೂ ಶೂಟ್ ಮಾಡ್ಬೋದು ಅಂತ ಇವತ್ತೇ ಗೊತ್ತಾಗ್ತದೆ. ಬಾಬಾ ಬಾಬಾ, ಸಾಕಾ ಹಿಂದೆ ಹುಷಾರು ಬರೋದು ನೋಡು. ಶೇಟ್ ಅವ್ರು ನೋಡ್ಕೊಂಡು ಚೇತು ಅವ್ರು ಅದನ್ನೇ ಕಾಪಿ ಹೊಡೆದು ಏನೋ ಮಾಡ್ತಿದ್ದಾರೆ. ಇವನು ಹೋಗ್ತಿರೋದು ನೋಡಿದ್ರೆ ಹಾವು ಹಿಡಿಯಕ್ಕೆ ಹೋಗ್ತಾರಲ್ಲ, ಇವಾಗ ಸಿಕ್ತು ಅಂತ ಹಂಗೆ ಹೋಗ್ತೀಯ.
ಸರಿ ಯಾಕೋ ಆನ್ ದ ವೇ ಊಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಂ, ಇಲ್ಲೇ ರೋಡ್ ಸೈಡು ಸನ್ಫ್ಲವರ್ ಗಾರ್ಡನ್ ಇತ್ತು, ಅಲ್ಲಿಗೆ ಬಂದಿದ್ದೀವಿ. 25 ರೂಪಾಯಿ ಟಿಕೆಟು. 25 ರೂಪಾಯಿ ಟಿಕೆಟು. ಎಲ್ಲ ವಿಸಿಟ್ ಮಾಡಿ, ಚೆನ್ನಾಗಿದೆ, ಬಜೆಟ್ ಫ್ರೆಂಡ್ಲಿ. ಹಾಂ, ನೀವು ಸೆಲ್ಫಿ ತಗೊಳಕ್ಕೆ ಅದಕ್ಕೆಲ್ಲ ಚೆನ್ನಾಗಿದೆ ಇಲ್ಲಿ. ಆ್ಯಕ್ಚುಲಿ ನಾವು ಫ್ರೈಡೇನೇ ಹೋಗಬೇಕು ಅಂತ ಅಂದ್ಕೊಂಡ್ವಿ ಊಟಿಗೆ ಹೋಗಿ ಅಲ್ಲಿಂದ ವಯನಾಡಿಗೆ ಹೋಗೋಣ ಅಂತ. ಆಗಲಿಲ್ಲ. ನಮ್ಮ ಹುಡುಗರು 4 ಜನ ಊಟಿಗೆ ಹೋಗಿದ್ದಾರೆ. ಅಲ್ಲಿ ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದ್ದಾರೆ. ಅದ್ರ ಗ್ಲಿಮ್ಸ್ ಒಂದು ಸ್ವಲ್ಪ ತೋರಿಸ್ತೀನಿ ನೋಡಿ. Bullet to the chain. Alhamdulillah. Period. ಅವ್ರು ಊಟಿಯಿಂದ ಡೈರೆಕ್ಟ್ ವಯನಾಡ್ಗೆ ಬರ್ತಾ ಇದ್ದಾರೆ. ಈಗ ವಯನಾಡಲ್ಲಿ ಹೋಗಿ ಅವ್ರನ್ನ ಮೀಟ್ ಮಾಡೋಣ. ಮಧ್ಯಾಹ್ನ ಆಯಿತು, ಊಟ ಎಲ್ಲಿ ಮಾಡೋದು ಅಂತ ನೋಡಬೇಕಾದ್ರೆ ಉಡುಪಿ ಹೋಟೆಲ್ ಅಂತ ಒಂದು ಸಿಕ್ತು, ಅಲ್ಲಿ ಊಟ ಮಾಡಿದ್ವಿ. ಆನ್ ದ ವೇ ಹೋಗ್ತಾ ಟೀ ಎಸ್ಟೇಟು ಅದೆಲ್ಲ ಸಖತ್ತಾಗಿತ್ತು. ಫೋಟೋ ಶೂಟಿಗೆ, ರೈಡಿಂಗಿಗೆ ಎಲ್ಲ ಸಖತ್ತಾಗಿರೋ ಪ್ಲೇಸ್ ಇದು. ಸುಮಾರು ಜನ ಹಂಗೆ ಬೆಂಗಳೂರಿಂದ ರೈಡರ್ಸ್ ಎಲ್ಲ ಬಂದಿದ್ರು. ವಯನಾಡಲ್ಲಿ ಸ್ಟೇ ಆಗೋಕ್ಕೆ ಹೋಮ್ ಸ್ಟೇ ಒಂದು ಸಿಕ್ತು, ಫ್ರೆಂಡ್ಲಿ ಬಜೆಟಾಗೆ ಸಿಕ್ತು. 8 ಮೆಂಬರ್ಸಿಗೆ 4000 ಆಯಿತು. ಇದು ಹಾಲು, ಇದು ಬೆಡ್ರೂಮು, ಅಟ್ಯಾಚ್ ಬಾತ್ರೂಮು, 2 ಬೆಡ್ರೂಮು ಅಟ್ಯಾಚ್ ಬಾತ್ರೂಮು ಸಿಕ್ತು ನಮಗೆ. ಚೆನ್ನಾಗೇ ಇತ್ತು. ಹೋಮ್ ಸ್ಟೇಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಊಟ ಎಲ್ಲ ಮಾಡ್ಕೊಂಡು ಬಂದಮೇಲೆ ಒಂದು 10:30 ಅಷ್ಟೊತ್ತಿಗೆ ಇಲ್ಲೇ ಕೆಳಗೆ ನೀರು ಹರಿತಾ ಇತ್ತು. ಏನು ಅಂತ ನೋಡ್ಕೊಂಬರೋಕ್ಕೆ ನಾನು ವಿಶಾಲ ಹೊರಟ್ವಿ. ಇಲ್ಲೇ ತೊಳ್ಕೊತೀಯ ನೀರಲ್ಲಿ? ಭಾಳ ಸಿಗೋ ಥರ ಇಲ್ಲ, ಯಾವುದೇ ಕಾರಣಕ್ಕೂ ತೊಳೆಯೋಕ್ಕಾಗಲ್ಲ. ಇಳಿದ್ರೆ ತೇಲ್ಕೊಂಡು ಹೋಗ್ತಿರೋದು. ಅಲ್ಲಿ ಇವಾಗ ನಾವು ಬಂದಿದ್ರು ತೋರ್ಸೋರಿಗೆ ಬಂದಿದ್ರು ಇಲ್ಲಿ ನೋಡು, ಮಣ್ಣಾಯ್ತು ಗುರು ಶರ್ಟು. ಬಂದಿದ್ರು ಇದು ನಾವು ಬಂದಿದ್ರು ಈ ಕಡೆಯಿಂದ. ನಿಮ್ಗೆ ಏನೋ ಕಾಣಿಸ್ತೆ ಅಂತ ನಮಗೆ ಗೊತ್ತು. ಈಗೇನಾದರೂ ಈ ರೋಟಲ್ಲಿ ಹೋದ್ರೆ ಜಾರ್ಖಂಡ್ ಮತ್ತೆ ಜಾರ್ಕೊಂಡು ಬೀಳ್ತೀವಿ. ಈ ರೋಡಲ್ಲೇ ಹೋಗೋದು ವಾಪಸ್ ಒಳ್ಳೇದು. ಇಲ್ಲ ಇಲ್ಲಿ ಈ ರೋಡಿಂದ ಬಂದಿದ್ದು ನಾವು. ಹಾಂ, ನಾವು ಆ್ಯಕ್ಚುಲಿ ಇಲ್ಲಿ ವ್ಲಾಗ್ ಮಾಡೋಕ್ಕೆ ಅಂತ ವಾಪಸ್ ಬಂದಿದ್ದು. ಇದು ಜನರೇಟರ್ ರೂಮು, ಪಂಪ್ ಹೌಸ್. ಇಲ್ಲಿ ನೋಡ್ರಿ, ಇಲ್ಲಿ ಇದು ಕೇರಳ ಬೋರ್ಡು. ಇದೇನೋ ಟೈಮಿಂಗ್ಸ್ ಎಲ್ಲ ಹಾಕಿರೆ. ಟೈಮಿಂಗ್ಸ್ ಎಲ್ಲ ಮಗ ಇದು ನಿಮಗೆ ಕೇರಳ ಬಂದರೆ ಓದ್ಕೊಂಡು ಅರ್ಥ ಮಾಡಿ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬಿಟ್ರಿ. ಮಲಯಾಳಂ ಇದು. ಮತ್ತೆ ಇವಾಗ ಬೇರೆ ರೂಟಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಹತ್ತಣ. ಇದೇ ಜಾರಿದ್ ಗುರು ನಿಂಗೆ. ಇದು ಈ ಗರಿ ಗರಿ ಇದೆಯಲ್ಲ, ಜಾರ್ಸತ್ತು. ಇಲ್ಲಿ ನೋಡಿಲಿ, ನಂಗೂ ಜಾರ್ತು. ಬಾ ಇದಾನ, ಬಾ ನಡಿ. ಇಲ್ಲೆಲ್ಲ ಚೆನ್ನಾಗಿದೆ ಹತ್ಬೋದು. ತುಮಕ ಮುಂದೆ ಏನೇ ನೋಡ್ಕೊಂಡು ಹೋಗಪ್ಪ, ಬೇರೆ ಕಡೆ ಹೋಗ್ತಾ ಆಮೇಲೆ. ಹಾಂ, ಇದೆಲ್ಲ ಹೋಗ್ತಿದೆ. ನಮ್ದು ಇರೋದಲ್ಲಿ ನಮ್ದು ಹೋಮ್ ಸ್ಟೇ ಅಲ್ಲಿದೆ. ಹೋಮ್ ಸ್ಟೇ ಅಲ್ಲಿ ಕಾಣ್ತಾ ಇದೆಯಲ್ಲ ಲೈಟು, ಇದು ನಮ್ದು ಹೋಮ್ ಸ್ಟೇ. ಈ ಕಡೆ ರೋಡ್ ನೋಡಿದ್ರೆ ಎಲ್ಲ ಬೇರೆ ಕಡೆ ಹೋಗ್ತಾ ಇದೆ ಅನಿಸ್ತಿದೆ. ನೋಡೋಣ ಎಲ್ಲಿ ಹೋಗುತ್ತೆ ಅಂತ. ಏನು ಇದು ಎಲೆನಾ? ಏನೇನು ಹಾವುಗಿ ಅಂದ್ಕೊಂಡು ಅದೇ ಥರ ಕಾಣ್ತು ಗುರು ಒಂದ್ಸಲ. ನೋಡ್ರಿ, ಇಂಥ ವೆದರಲ್ಲಿ ಎಬ್ಬರ್ಸು ಎದ್ದೋಳಲ್ಲ. ಹೊರಗೆ ಹೋಗಿ ಸುತ್ತಾಡೋಣ ಅಂದರೆ ಒಬ್ಬರು ಬರ್ತಿಲ್ಲ. ಮತ್ತೆ ಸಂಡೇ ಮಾರ್ನಿಂಗ್ ಆಯಿತು. ಬೆಳಿಗ್ಗೆ ಟೀ ಕುಡಿಯೋಣ ಅಂತ ಈ ಕಡೆ ಬಂದ್ವಿ, ಒಂದು ಅಂಗಡಿ ಹುಡ್ಕೊಂಡು. देखने के लिए कौन सा है? हम वो उधर जाएंगे. कर्नाटका में 2 फॉल्स
और मैसूर पैलेस सब है ना, इधर क्या है? हाँ ಏನೋ ಕಷ್ಟಪಟ್ಟ ನಿಯರೆಸ್ಟ್ ಪ್ಲೇಸ್ ಯಾವ್ದಿದೆ ಅಂತ ಕೇಳಕ್ಕೆ ಇಷ್ಟದಂಗ ಕಷ್ಟಪಟ್ಟ, ಅವ್ರಿಗೇನು ಅರ್ಥ ಆಗಿಲ್ಲ. ಈ ವೆದರಲ್ಲಿ ಸುಮ್ಮನೆ ವಾಕಿಂಗ್ ಮಾಡೋಕ್ಕೆ ಮಜಾ. ಹೆಂಗಿದೆ ನೋಡಿ ಫುಲ್ಲು. ಟೀ ಕುಡಿದು ಹೋಮ್ ಸ್ಟೇಗೆ ಹೋಗಿ ರೆಡಿ ಆಗೋಣ ಅಂತ ಹೊರಟ್ವಿ. ನೋಡೋ ಅಷ್ಟೊತ್ತಿಗೆ ನೀರೇ ಬರ್ತಾ ಇಲ್ಲ ಹೋಮ್ ಸ್ಟೇಲಿ. ಓನರಿಗೆ ಫೋನ್ ಮಾಡಿದ್ರೆ ಕಾಲ್ ಕನೆಕ್ಟ್ ಆಗಿಲ್ಲ. ಇನ್ನೇನು ಮಾಡೋದು, ನಾವೇ ಮೋಟರ್ ಚಾರು ಹುಡ್ಕೋಣ ಅಂತ ಹೇಳಿ ಹುಡುಕ್ತಾ ಇದ್ದೀವಿ. ಇಲ್ಲಿ ಪೈಪ್ ಹೋಗಿದೆ, ವೈರ್ ಕನೆಕ್ಷನ್ ಎಲ್ಲಿ ಹೋಗಿದೆ, ಸ್ವಿಚ್ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೇನೆ ಇಲ್ಲಿ. ಬಂದೆ ಈ ಕಡೆಯಿಂದ ಬರ್ತೇನೆ. ಹಾಂ ಹುಡುಕ್ತಾ ಇದ್ದೇನೆ. ಹಾಂ ವೈಯರ್ ಇಲ್ಲಿ ಹೋಗಿದೆ ಕಣ. ಬಾ, ಇಲ್ಲಿ ವೈಯರ್ ಸಿಕ್ತು. ಹಾಂ ಇಲ್ಲಿ ಬಾ, ಇಲ್ಲೇನೋ ವೈರ್ ಇದೆ. ನಡ್ಕೊಂಡು ಹೋಗ್ತಾ ವೈರ್ ಕಾಣ್ತಲ್ಲ. ಅದಾ ಜನರೇಟರ್ ಮಾಡ್ಬೇಕಾ? ಬಾ ನೋಡೋಣ, ಇರಬೇಕು. ಬರಪ್ಪ, ನೆನೆ ನೈಟ್ ಹಿಂಗೆ ಬಂದಿದ್ದು. ಗೊತ್ತಾಯ್ತಾ ನೋಡು, ಕರೆಂಟ್ ಇದೆಯಾ? ಯಾ ಮಗ, ಇದೆ ಸ್ವಿಚ್ ಫಿಕ್ಸು. ಮತ್ತೆ ಬೀಳ್ತಿದ್ದೆ ಈಗ ನಾನು. ಹಂಗಿದೀನಿ ಬಿಡ ನೀನು ಹಿಂದೆ. ಈ ರಾತ್ರಿ ಈ ಕತ್ಲಲ್ಲಿ ಬಂದಿದ್ವನ, ಏನಂತಾನೆ ಕಾಣ್ತಿಲ್ಲ. ಕೆಳಗೆ ಒಂದು ಹಾವು ಇದ್ದಿದ್ರು, ಈ ಕಡೆ ಇಲ್ಲೆಲ್ಲ ಮಲ್ಕೊಂಡಿದ್ರು, ಕಾಣಲ್ಲ. ನೋಡು ಇಲ್ಲೇನು ಬಾವಿ ನೀರೇ ಕಮ್ಮಿ ಆಗಲೇನೋ, ಕುಡಿ ಆಗ್ತೈತೇನೋ. ಒಂದು ಬ್ರಿಡ್ಜ್ ಮಾಡಿದ್ದಾರೆ, ಡ್ಯಾಮು ನೋಡಿ, ನೀರು ಹೋಗ್ತಾ ಇದೆ. ಅಲ್ಲಿ ಚೇತು ಬರ್ತೀಯಾನೆ, ಕಾಣ್ತೀಯನ? ಅಲ್ಲೊಂದು ಪ್ರಾಣಿ ಬರ್ತಿದೆ, ಬಂತು. ಓ, ಅಲ್ಲೊಂದು ಮನೆ ಇದೆ, ಅಲ್ಲಿಗೆ ಹೋನೇನೋ ಅಲ್ಲಿಗೆ. ಅದೇ ಅಲ್ಲೊಂದು ಮನೆ ಇದೆ, ಬರೀ ಅಲ್ಲಿಗೆ ಮನೆ ಹೋಗೋಣ. ಏನು ನಡ್ರ ಹೊರಟಿಡು, ಮುಂದೆ ನಡೀರೋ. ಅಲ್ಲೊಂದು ಮನೆ ಇದೆ, ತಿಂಡಿ ಕೊಡ್ತಾರೆ. ಅವ್ರ ಪ್ರೈವೇಟ್ ಪ್ರಾಪರ್ಟಿ ಏನು ಕೊಡ್ತೀಯಾ? ಎಲ್ಲ ಗೌರ್ಮೆಂಟ್ ಪ್ರಾಪರ್ಟಿ ನಡೆಯ ಮೊದ್ಲು, ಎಲ್ಲ ದೇವ್ರದ್ದು. ಮುರಿದೋಗಿತ್ತೆ ಕಣ, ಇದು ಹೋಗಿದೆ. ಮೆಲ್ಲು ಬರ್ರಪ್ಪ. ಬರ್ರಪ್ಪ. ಗೊಬ್ಬರ ಬರೋ ಸ್ಟೇಟು ಹೋದ್ರೆ 4 ಜನ ಬಂದಂಗೆ ಲೆಕ್ಕ. ತಡಿ, ಏನಾರು ಅಡ್ವೆಂಚರ್ ಆಯ್ತಾ ಅಂತ ವಿಡಿಯೋ ಮಾಡ್ತೀವಿ. ಇಲ್ಲ, ಶೇಟು ಪಾಸ್ ಆದರೆ ಧೈರ್ಯ ಬಂತು ಚೇತಗೆ. ನಾನಾದ್ರಂತೂ ಜಯರಾಣೆ ಮುರಿಯಲ್ಲ ಅಂತ. ಅದಕ್ಕೆ ಫಸ್ಟ್ ಆನೆನ ಕಳಿಸ್ಬೇಕು. ಆನೆ ಹೋದಲ್ಲೇ ದಾರಿ ಅಂತಾರೆ, ಗೊತ್ತಾ ಫ್ರೆಂಡ್ಸ್? ಎಲ್ಲ ಮೆಲ್ಲಗೆ ಬರ್ರಿ. ಒಂದು ರೌಂಡ್ ಆಗಿತ್ತು, ಮತ್ತೊಂದು ರೌಂಡ್ ಈಗ ಸ್ಪೆಷಲ್ ಮಾಡಿಸಿದ್ದು.
ಕಾಡಲ್ಲಂತೂ ಹೆವಿ ಇಂಬ್ಲ ಇತ್ತು. ಯಾರ್ಯಾರ ಕಾಲಿಗೆ ಎಷ್ಟೊತ್ತಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನೋಡ್ಕೊಂಡ್ವಿ. ಹೋಗಿ ನಾ ಮನೆ ಮುಂದೆ ಇಡ್ತೀನಿ. ಈಗ ಟಿಫನ್ ಮಾಡಕ್ಕೆ ಹೋಗ್ಬೇಕು. ಇಲ್ಲೆಲ್ಲ ಆ ಕಡೆ ಈ ಕಡೆ ಹೋಗಿ ಬಂದ್ವಿ. ಚೇಟು ಮೈಯಲ್ಲಿ ಇಲ್ಲಿ ಜಾಸ್ತಿ ಮೇಲೆ ತೋರಿಸ್ಬೇಡ. ಸ್ವಲ್ಪ ಮೇಲ್ಗಡೆ ತಗೋ ಮಗ, ಸ್ವಲ್ಪ ಮೇಲ್ಗಡೆ ಹೇಳಿದಟ್ಟೆ. ಚೇತು ಗಾಡಿ ಕೈ ಕೊಡ್ತಾ ಇದೆ ಅವಾಗಿಂದ. ಜರ್ಕ್ ಸ್ಟಾರ್ಟ್ ಮಾತ್ರ ಆಗ್ತಿದೆ, ಕಿಕ್ ಸ್ಟಾರ್ಟ್ ಏನೋ ಪ್ರಾಬ್ಲಮ್ ಬಂದಿದೆ. ನಿನ್ನೆಯಿಂದ ಇದೆ ಹೇಳ್ತೀನಿ. ಈಗ ಕರ್ಬೂಜ ಡ್ಯಾಮ್ ಅಂತ ಅಂತೀಯಲ್ಲ, ಅಲ್ಲಿ 5 ಕಿಲೋಮೀಟರ್ ಇರೋದು. ಹೋಮ್ ಸ್ಟೇ ಚೆಕ್ಔಟ್ ಮಾಡಿ ಟಿಫನ್ಗೆ ಅಂತ ಒಂದು ಹೋಟೆಲ್ಗೆ ಬಂದ್ವಿ. ಆಪಮ್ ಅಂತ ಹೇಳಿದ್ದಾರೆ. ಇದು ಇಡ್ಲಿ ಮತ್ತೆ ದೋಸೆ ಕ್ರಾಸ್ ಬಿಡು. ಮಧ್ಯದಲ್ಲಿ ಇಡ್ಲಿ ಇದೆ, ಸುತ್ತಮುತ್ತ ದೋಸೆ ಇದೆ. ನೋಡಿ, ಇಲ್ಲಿ ಇಡ್ಲಿ ಥರ ಇದೆ, ಇಲ್ಲಿ ದೋಸೆ ಥರ ಇದೆ. ಆಪಮ್ ಅಂತೆ. ರಮುಟ, ಇದು ರಮುಟಾಯಿ. ಒಳಗೆ ಓಪನ್ ಮಾಡಿದ್ರೆ ಈ ಥರ ಇದೆ, ವೈಟ್ ಕಲರು. ಸಖತ್ ಸ್ವೀಟ್ ಆಗಿದೆ, ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಟೇಸ್ಟ್. ಕುರುವ ಐಲ್ಯಾಂಡಿಗೆ ಬಂದ್ವಿ. ಇಲ್ಲಿ ಟಿಕೆಟ್ ಮಾಡಿಸ್ಬೇಕು. ಕುರುವ ಐಲ್ಯಾಂಡ್ ಹತ್ರ ಬಂದಿದ್ವಿ. ಅಲ್ಲಿ ಬ್ಯಾಂಬೋ ರಾಫ್ಟಿಂಗ್ ಯಾಕೋ ಕ್ಲೋಸ್ ಮಾಡಿದ್ದಾರೆ, ಮಳೆ ಜಾಸ್ತಿ ಅಂಥೇಳಿ. ಟಿಕೆಟ್ ಕೊಡ್ತಾ ಇಲ್ಲ. 15 ಮಿನಿಟ್ಸು 400 ರುಪೀಸ್ ಅಂತೆ. ಓಕೆ, ನೋಡಿ ಇಲ್ಲಿದೆ, ಇಲ್ಲಿ ಕರ್ಕೊಂಡು ಹೋಗ್ತಾರೆ ಇದರಲ್ಲಿ. ರಾಫ್ಟಿಂಗ್ ಮಾಡೋಕ್ಕಾಗಿಲ್ಲ. ಇನ್ನೇನು ಮಾಡೋದು, ಗ್ರೂಪ್ ಫೋಟೋನಾದ್ರು ತೊಗೊಂಡು ಹೋಗೋಣ ಅಂಥೇಳಿ ಗ್ರೂಪ್ ಫೋಟೋ ಇಲ್ಲೇ ತೊಗೊಂಡು ನಾವು ಬೆಂಗಳೂರಿಗೆ ರಿಟರ್ನ್ ಹೊರಟ್ವಿ. ಎಲ್ಲ ನನ್ನ ಕ್ಯಾಮ್ರಾ ತೊಗೊಂಡು ರೆಡಿ ಆಗಿಬಿಟ್ಟಿದ್ದಾರೆ. ಈಗ ಸೆಲ್ಫಿ ತೊಗೊಳ್ಳೋಣ ಅಂತ ಇದ್ದೀವಿ. ಒಂದು ಸೆಲ್ಫಿ ಇದೇನಿದೆ, ಇಷ್ಟೊಂದು ಅಲ್ಲಾಡ್ತಿದೆ. ನಾನೇ ಇಲ್ಲ. ಫೈನಲಿ ವಯನಾಡ್ ಟ್ರಿಪ್ ಮುಗೀತು. ಬೈಕ್ ರೈಡ್ ಮಾಡೋಕ್ಕೆ ಮಾತ್ರ ಸಖತ್ ಮಜಾ ಬಂತು ಗುರು. ನಿಮಗೂ ರೈಡ್ ಮಾಡಬೇಕು ಅಂತ ಅನಿಸಿದರೆ ಬನ್ನಿ ವಯನಾಡ್ಗೆ, ಎಂಜಾಯ್ ಮಾಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ಕಂಟೆಂಟ್ನ ಕೊಡ್ತಾ ಇರ್ತೀವಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಗಾಯ್ಸ್. ಬಾಯ್.